ಕೊಡಿ ಸದಲಗಾ ಮತಕ್ಷೇತ್ರ ವ್ಯಾಪ್ತಿಯ 35,000 ಕುಟುಂಬಗಳಿಗೆ ಉಚಿತ ಜೋಳದ ಕಿಟ್ ಹಾಗೂ ಪ್ರತಿಯೊಬ್ಬರಿಗೆ ಮಾಸ್ಕ್ ವಿತರಿಸಿ ಕೋವಿಡ್-19 ಅನ್ನು ತಡೆಯಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ಮಾಜಿ ಸಂಸದ ಪ್ರಕಾಶ್ ಹುಕ್ಕೇರಿ ಹೇಳಿದರು. ಅವರು ತಾಲೂಕಿನ ಯಕ್ಸಂಬಾ ಪಟ್ಟಣದಲ್ಲಿ ಬಡ ಜನರಿಗೆ 5 ಕೆಜಿಯಂತೆ ಜೋಳದ ಕಿಟ್ ಹಾಗೂ ಮಾಸ್ಕ್ ವಿತರಿಸಿ ಮಾತನಾಡಿದರು. ಕೊರೋನಾ ವೈರಸ್ ತಡೆಗಟ್ಟುವ ಹಿನ್ನೆಲೆಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿವೆ. ಶಾಸಕ ಗಣೇಶ್ ಹುಕ್ಕೇರಿ ಹಾಗೂ ಅಭಿಮಾನಿ ಬಳಗದ ವತಿಯಿಂದ ಈಗಾಗಲೇ ಚುಕ್ಕೋಡಿ ನಗರದ ಬಡ ಜನರಿಗೆ 1,200 ಕುಟುಂಬಗಳಿಗೆ ಉಚಿತ ಪಡಿತರ ಕಿಟ್ ನೀಡಲಾಗಿದೆ. ಜೋಳ ಎಲ್ಲಿಯೂ ಸಿಗುತ್ತಿಲ್ಲ, ಆದರೂ ಜೋಳ ಬೆಳೆದ ರೈತರ ಮನವೊಲಿಸಿ ಸೂಕ್ತ ಬೆಲೆಗೆ ಖರೀದಿಸಿ ಈಗ ಕ್ಷೇತ್ರದ ಜನರಿಗೆ ಜೋಳ ನೀಡುವ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಹೇಳಿದರು. ಕೋವಿಡ್-19 ದೇಶ ಲಾಕ್ಡೌನ್ ಇರುವುದರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರ 2 ತಿಂಗಳ ಪಡಿತರ ಅಂದರೆ ಅಕ್ಕಿ ಮತ್ತು ಗೋಧಿ ನೀಡುತ್ತಿದೆ. ನಮ್ಮ ಹುಕ್ಕೇರಿ ಕುಟುಂಬ ಪ್ರತಿ ಕುಟುಂಬಕ್ಕೆ 5 ಕೆಜಿ ಜೋಳವನ್ನು 35,000 ಕುಟುಂಬಗಳಿಗೆ ನೀಡಲಾಗುತ್ತಿದೆ. ಮೊದಲ ಹಂತದಲ್ಲಿ 15,000 ಮಾಸ್ಕ್ ನೀಡಲಾಗಿದೆ. ಎರಡನೇ ಹಂತದಲ್ಲಿ 15,000 ಮಾಸ್ಕ್ ನೀಡುವ ಮೂಲಕ ಜನರಿಗೆ ಅನುಕೂಲ ಮಾಡುತ್ತೇವೆ ಎಂದು ಪ್ರಕಾಶ್ ಹುಕ್ಕೇರಿ ಹೇಳಿದರು. ಸರ್ಕಾರ ಆಹಾರ ಧಾನ್ಯವನ್ನು ಪೂರೈಕೆ ಮಾಡ್ತಾ ಇದೆ. ವಿಶೇಷವಾಗಿ ಅವರು ಅಕ್ಕಿ ಗೋಧಿ ಮುಂತಾದ ರೇಷನನ್ನು ಕೊಡ್ತಾ ಇದ್ದಾರೆ. ಆದರೆ ಈ ಭಾಗದ ಶಾಸಕರು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ್ಕೊಂಡು ಈಗಾಗಲೇ ಕಲ್ಲೂರದಾಗ ಪ್ರತಿ ಕುಟುಂಬಕ್ಕೆ 5 ಕಿಲೋ ಜೋಳವನ್ನು ಕೊಡುವಂಥ ಕೆಲಸವನ್ನು ಈಗಾಗಲೇ ರವಿ ಮಿರ್ಜಿಯವರು ಮತ್ತು ಗಣೇಶ್ ಹುಕ್ಕೇರಿಯವರು ಹತ್ತಿರದಿಂದ ಕೊಡಲಿಕ್ಕೆ ನಾವು ಪ್ರಾರಂಭ ಮಾಡಿದ್ದೇವೆ. ಮಣ್ಣಿನ ದಿವಸ ಇವತ್ತು ಎಕ್ಸಾಂಬಾದಾಗ ನನಗೆ ಕೇಳಕತ್ತೆ, ನನಗೆ ಅನ್ನಿಸ್ತೈತಿ ಒಂದು ಇಡೀ ಕ್ಷೇತ್ರದಾಗ ಒಂದು 30,000 ಕುಟುಂಬ ಇರಬೇಕು. ನಮ್ಮ ಅಂದಾಜು ಪ್ರಕಾರ ಒಂದು 30,000 ಕುಟುಂಬ, ಎಲ್ಲ ಕುಟುಂಬದವರಿಗೆ ಪ್ರತಿ ಕುಟುಂಬಕ್ಕೆ ತಲಾ 5 ಕಿಲೋದಂತ ಜೋಳವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ಎಕ್ಸಾಂಬಾದಲ್ಲಿ ಪ್ರಾರಂಭ ಆಗಿದೆ. ಅದರ ಪ್ರಕಾರ ಚಿಕ್ಕಲವಾಡದಾಗೂ ಪ್ರಾರಂಭ, ಮಧ್ಯಾಹ್ನದಾಗ ಪ್ರಾರಂಭ ಮಾಡ್ತಾರೆ, ರಾಮ್ಪುರದಾಗೂ ಚಾಲು ಮಾಡ್ತಾರೆ ಮತ್ತು ಪಾಂಗೇರಿ ಏದಾಗೂ ಗ್ರಾಮದಾಗೂ ಕೂಡ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ಎಲ್ಲ ಕಡೆ ಒಂದ ಟೈಮ್ಗೆ ಎಲ್ಲ ಕಡೆ ಜೋಳ ತಂದ ಜೋಳ ಎಲ್ಲಿ ಸಿಗ್ತಾ ಇಲ್ಲ ಮತ್ತು ಯಾರೂ ಜೋಳ ಕೊಡೋಕೆ ಮುಂದೆ ಬರ್ತಾ ಇಲ್ಲ, ಯಾರೂ ಜೋಳ ಕೊಡೋಕೆ ಮುಂದೆ ಬರ್ತಾ ಇಲ್ಲ. ಯಾಕೆ ಮುಂದಿನ ದಿನಮಾನದಾಗ ಏನು ಬರ್ತೈತೆ ಅಂತ ವಿಚಾರ ಇಟ್ಟುಕೊಂಡು ಜೋಳ ಇನ್ನೂ ಯಾರು ಕೊಡೋದಿಲ್ಲ. ಆದರೂ ಕೂಡ ನಾವು ಅವ್ರಿಗೆ ವಿನಂತಿ ಮಾಡಿಕೊಂಡೆ. ಶಾಸಕ ಗಣೇಶ್ ಹುಕ್ಕೇರಿ ಮಾತನಾಡಿ, ಕೊರೋನಾ ಪರಿಣಾಮ ಜನ ಸಂಕಷ್ಟದಲ್ಲಿದ್ದು ಇಂತಹ ಪರಿಸ್ಥಿತಿಯಲ್ಲಿ ಜನರ ಕಷ್ಟಗಳಿಗೆ ಸ್ಪಂದಿಸುವುದು ಮಾನವ ಧರ್ಮ. ಹೀಗಾಗಿ ನಾನು ಮತ್ತು ಮಾಜಿ ಸಂಸದ ಪ್ರಕಾಶ್ ಹುಕ್ಕೇರಿ ಮಾರ್ಗದರ್ಶನದಲ್ಲಿ ಕ್ಷೇತ್ರದ 35,000 ಕುಟುಂಬಗಳಿಗೆ ಉಚಿತ ಜೋಳ ನೀಡುವ ತೀರ್ಮಾನ ತೆಗೆದುಕೊಂಡಿದ್ದೇವೆ. ಶುಕ್ರವಾರದಿಂದ ಈ ಕೆಲಸ ಆರಂಭವಾಗಿದೆ. ಸಾಮಾಜಿಕ ಅಂತರದಿಂದ ಈ ಕಾರ್ಯ ನಡೆಯಲಿದೆ ಎಂದರು. ಸುಮಾರು ಎಕ್ಸಾಮಾದಾಗ ನಾನಾಗಲಿ, ನಮ್ಮ ಮಾಜಿ ಸಚಿವರು ಮತ್ತು ನಮ್ಮ ನಾಯಕರಾದ ಸನ್ಮಾನ್ಯ ಪ್ರಕಾಶ್ ಅನ್ನ ಹುಕ್ಕೇರಿ ಆಗಲಿ, ನಮ್ಮ ಎಲ್ಲ ಸಂಘ ಸಂಸ್ಥೆ ಅಧ್ಯಕ್ಷರಾಗಲಿ ಕೂಡಿ ಇವತ್ತು ಪ್ರತಿಯೊಬ್ಬರು ಯಾರು ರೇಷನ್ ಕಾರ್ಡ್ ಐತಿ ಅವ್ರಿಗೆ 5 ಕಿಲೋ ಇವತ್ತು ಜೋಳ ಕೊಡುವಂಥ ಇವತ್ತು ವ್ಯವಸ್ಥೆ ಮಾಡಬೇಕು. ಇದು ಸುಮಾರು 8 ದಿವಸದಿಂದ ನಾವಾಗಲಿ ಸತತವಾಗಿ ಪ್ರಯತ್ನ ಮಾಡಿ ಸುಮಾರು ನನ್ನ ಕ್ಷೇತ್ರದಲ್ಲಿ 35,000 ಮಾಸ್ಕ್ ನಾವು ರೆಡಿ ಮಾಡಿ ಈಗಾಗಲೇ ಹಂಚಿದೀವಿ ಜನರಿಗೆ. ಪ್ರತಿಯೊಂದು ಪಂಚಾಯತಿ ಸುಮಾರು 1,000 2,000 ಹೆಂಗೆ ABC ಗ್ರೂಪ್ ಪಂಚಾಯತಿ ಮಾಡಿದ್ವಿ, ಆ ರೀತಿ ಸುಮಾರು ಇವತ್ತು 30,000 ಹಂಚಿದೀವಿ. ಚಿಕ್ಕೋಡಿದಲ್ಲೇ ಕೂಡ ಪ್ರತಿಯೊಂದು ವಾರ್ಡ್ದಾಗ ಯಾರ ಬಡು ಕುಟುಂಬದವ್ರು ಅದಾರ, ಯಾರಂದರೆ ಯಾರು ಪ್ರತಿದಿನ ಕೂಲಿ ಮಾಡೋಕೆ ಹೋಗ್ತಾರೋ, ಯಾರು ವಯಸ್ಕರ ಅದಾರು ಅಂಥವ್ರು ಐಡೆಂಟಿಫೈ ಮಾಡಿ ಸುಮಾರು 1,200 ಕಿಟ್ಗಳನ್ನು ತಯಾರು ಮಾಡಿ ನೀವು ಕೂಡ ಅದ್ರ ಬಗ್ಗೆ ನಿಮಗೂ ಗಮನಕ್ಕೆ ಬಂದಿರಬೇಕು. ಸುಮಾರು ಅಲ್ಲಿ ಕೊಟ್ಟಿದ್ದೀವಿ. ಇವತ್ತು ನಾವಾಗಲಿ ನಮ್ಮ ಸೊಸೈಟಿ ಅಧ್ಯಕ್ಷ ಆಗಲಿ ನಮ್ಮ ನಾಯಕರಾದ ಪ್ರಕಾಶ್ ಅನ್ನ ಹುಕ್ಕೇರಿಯವ್ರು ಕೂಡಿ ಜೋಳ ವಿಶೇಷವಾಗಿ ಆ ರೈತರು ಕೂಡ ಇಂಥ ಸಂದರ್ಭದಾಗ ಇವತ್ತು ಜೋಳ ಕೂಡ ಸಿಗ್ತಾ ಇಲ್ಲಾಗಿದೆ, ಆದರೂ ಕೂಡ ನಾವು ವಿನಂತಿ ಮಾಡಿ ಸ್ವತಃದಾಗಿ ನಾವಾಗಿ ಮತ್ತು ಪ್ರಕಾಶ್ ಅನ್ನ ಕೂಡ ಹೋಗಿ ಆ ರೈತರಿಗೆ ವಿಶ್ವಾಸ ತೊಗೊಂಡು ಇವತ್ತು ನಮ್ಮ ಕ್ಷೇತ್ರದಾಗ ಸುಮಾರು 30,000 ಏನು ಗೊತ್ತು 35 ಹೆಚ್ಚಾದರೂ ಕೂಡ ಏನು ಪರವಾಗಿಲ್ಲ, ಎಷ್ಟು ಕುಟುಂಬದವ್ರು ಬರ್ತಾರೆ ಪ್ರತಿಯೊಂದು ರೇಷನ್ ಕಾರ್ಡ್ಗೆ 5 ಕಿಲೋ ಜೋಳ ಕೊಡುವಂಥ ಒಂದು ಪ್ರಾಮಾಣಿಕ ಸೇವೆಯನ್ನು ಮಾಡಕತ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಸೋಷಿಯಲ್ ಡಿಸ್ಟೆನ್ಸ್ ಕೂಡ ಮೇಂಟೈನ್ ಮಾಡಿ ಇವತ್ತು ವಿಶೇಷವಾಗಿ
ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯಿತಿ ಸದಸ್ಯ ರವೀಂದ್ರ ಮಿರ್ಜೆ, ರಾಜು ಕರಾಳೆ ಉಪಸ್ಥಿತರಿದ್ದರು. ಈ ಸಂಕಟ ಕಾಲದಾಗ ಸಿಗುವುದಿಲ್ಲಾಗಿತ್ತು ಅಂತ ಆಪತ್ಕಾಲದಾಗ ಇದು ಕೊಟ್ಟ ಭಾಳ ಸರ್ಕಾರಿ ಮಾಡಿದರು ಅಂತೇಳಿ ಅವ್ರಿಗೆ ನಾನು ಅಭಿನಂದಿಸ್ತೇನೆ. ಯಾವುದೇ ಜಿಲ್ಲೆಯಲ್ಲಿ ಯೋಗದಾನ ಅತ್ಯಂತ ಮಹತ್ವದ ಅನ್ನದಾನ ಸರ್ವ ಶ್ರೇಷ್ಠ ದಾನ ಅಷ್ಟೇ. ತ್ಯಾಚ್ಯಾಸಾಠಿ ಅನ್ನದಾನ ಜೆ ಕರೆತಾರ ತ್ಯಾಚ್ಯಾಸಾಠಿ ತ್ಯಾಂಚೆ ಪುಣ್ಯ ಫಾರ ಮುಖ್ಯ ಆಹೆ ಅಂತ ನಾನು ಆಶಿಸ್ತೇನೆ. ಇಪ್ಪುಡೆ ಆಯುಷ್ಯ ಚಾಂಗಲೇ.